ಚಾಯ್ ಪೇ ಚರ್ಚಾ ಹಳೆ ವಿಚಾರ, ಈಗ ಮೋದಿಯ ಪರೀಕ್ಷಾ ಪೇ ಚರ್ಚಾ ಹೊಸ ಹವಾ ಸೃಷ್ಟಿಸಿದೆ. ಮೋದಿ ಶಾಲೆ ಸಖತ್ ಸೌಂಡ್ ಮಾಡ್ತಿದೆ, ಅದೇನು ಚರ್ಚೆ ಅಂತೀರಾ? ಈ ಸ್ಟೋರಿ ನೋಡಿ. ಶಾಮ್ ಹೋದೆ ಹೋದೆ ಮಮ್ಮ ಕಹೆಗಿ ಬೇಟಾ ಸುಬೆ ಮನೆ ಬಹುತ್ ಕಹೆಗಿ ಕಮ್ ಪಡ್ ಗಯಾ ಮುಜೆ ಬತಾಯೇ ನಾ ಕೈಸೆ ಕರೂ. ಚುನಾವಣೆಗೂ ಮೊದಲು ಮೋದಿಯ ಚಾಯ್ ಪೇ ಚರ್ಚಾ ಹಳೆ ವಿಚಾರ. ಆದ್ರೆ ಈಗ SSLC ದ್ವಿತೀಯ PUC ಪರೀಕ್ಷೆಗಳು ಸಮೀಪಿಸುತ್ತಿರುವಾಗ ನವದೆಹಲಿಯಲ್ಲಿ ವಿದ್ಯಾರ್ಥಿಗಳೊಂದಿಗೆ ಮೋದಿ ಪರೀಕ್ಷಾ ಪೇ ಚರ್ಚೆ ನಡೆಸಿದ್ರು. ಪರೀಕ್ಷಾ ಒತ್ತಡ ನಿರ್ವಹಣೆ ವಿಧಾನಗಳ ಕುರಿತು ಸಲಹೆ ನೀಡಿದ್ರು. ಅಪೇಕ್ಷಾಕ್ಕೆ ಕಾರಣ ಹಮೇ ಭೀ ಕುಚ್ ಜ್ಯಾದಾ ಕರ್ನೆ ಕಿ ಇಚ್ಛಾ ಜಗತಿ. ಅಂಕಪಟ್ಟಿ ವಿಸಿಟಿಂಗ್ ಕಾರ್ಡ್ ಅಲ್ಲ, ಪೋಷಕರು ಮಕ್ಕಳ ಅಂಕಪಟ್ಟಿಯನ್ನ ವಿಸಿಟಿಂಗ್ ಕಾರ್ಡ್ ಅಂತ ಪರಿಗಣಿಸ್ತಾರೆ. ಇದರಿಂದ ಮಕ್ಕಳ ಮೇಲೆ ಹೆಚ್ಚಿನ ಒತ್ತಡ ಹೇರಿದಂತಾಗುತ್ತೆ. ಪೋಷಕರು ಈ ರೀತಿ ಮಾಡಬಾರದು ಅಂತ ಮೋದಿ ಸಲಹೆ ನೀಡಿದ್ರು. ಮಗುವಿನ ಸಾಮರ್ಥ್ಯ ಅರಿತು ಪ್ರೋತ್ಸಾಹ ನೀಡಬೇಕು ಅಂದ್ರು. ಉಸ್ಕೆ ಭೀತರ್ ಜೋ ಪೊಟೆನ್ಶಿಯಲ್ ಹೈ, ಜೋ ಸಾಮರ್ಥ್ಯ ಹೈ, ಉಸ್ಕೋ ಜಾನ್ನೆ ಪಹಚಾನೆ ಕಾ ಪ್ರಯಾಸ್ ಕರ್ನಾ ಚಾಹಿಯೆ. ದೇಶಕ್ಕೋಸ್ಕರ ಕೆಲಸ ಮಾಡುವಾಗ ನಾನೆಂದು ಸುಸ್ತಾಗಿಲ್ಲ. ದಿನಕ್ಕೆ 17 ತಾಸು ನೀವು ಹೇಗೆ ಕಾರ್ಯನಿರ್ವಹಿಸ್ತೀರಿ ಎಂಬ ಮತ್ತೊಬ್ಬರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಮೋದಿ, ತಾಯಿ ದಿನವಿಡೀ ದಣಿವಿಲ್ಲದೆ ಹಲವು ಕೆಲಸ ಮಾಡಲು ಚೈತನ್ಯ ನೀಡುವ ವಿಷಯ ಯಾವುದು? ಆಕೆ ಮಾಡುವ ಕೆಲಸಗಳು ತನ್ನ ಕುಟುಂಬಕ್ಕಾಗಿ ಮತ್ತು ಅದರ ಒಳಿತಿಗಾಗಿ ಮಾಡೋದು. ಅದೇ ರೀತಿ ದೇಶದ ಪ್ರಜೆಗಳನ್ನ ನಾನು ನನ್ನ ಕುಟುಂಬ ಅಂತ ಭಾವಿಸಿದ್ದೇನೆ. ಇದೇ ನನಗೆ ಕಾರ್ಯನಿರ್ವಹಿಸಲು ಚೈತನ್ಯ ತುಂಬುತ್ತದೆ ಅಂದ್ರು. ಪರೀಕ್ಷೆಗಳು ದೊಡ್ಡ ಸವಾಲೇನಲ್ಲ, ನಾನು ಉಪದೇಶದಂತಹ ಯಾವುದೇ ಭಾಷಣ ಮಾಡೋದಿಲ್ಲ. ಬೋರ್ಡ್ ಪರೀಕ್ಷೆಗಳು ಜೀವನದಲ್ಲಿ ದೊಡ್ಡ ಸವಾಲೇನಲ್ಲ. ಪಾಲಕರು ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಬೇಕು, ಪರೀಕ್ಷೆಯ ಹೊರತಾಗಿಯೂ ಅದ್ಭುತ ಬದುಕಿದೆ ಅಂತ ತಿಳಿಸ್ಕೊಡ್ಬೇಕು ಅಂದ್ರು. ಹಮ್ ಓವರ್ ಕಾನ್ಸಿಯಸ್ ಹೈ ಆರ್ ಭೀತರ್ ಸೆ ಹಮ್ ವೀಕ್ ಹೈ ಜಬ್ ತಕ್ ಕೋಯಿ ಪುಚ್ಕಾರ್ತಾ ನಹೀ ಹೈ. ಹಳೆಯ ಕಾಲದ ಶಿಕ್ಷಣವೇ ವಿಶೇಷವಾಗಿತ್ತು. ಆಗ ಜೀವನದ ಪಾಠ ಮಾಡಿಸ್ತಿದ್ರು. ಆದ್ರೆ ಈಗ ಜೀವನದಿಂದ ಶಿಕ್ಷಣ ತೆಗೆದುಹಾಕಿ ಕೇವಲ ಪರೀಕ್ಷೆಗೆ ಸೀಮಿತ ಮಾಡಿದ್ದೇವೆ, ರ್ಯಾಂಕ್ ಹಿಂದೆ ಓಡ್ತಿದ್ದೇವೆ ಅಂತ ಇಂದಿನ ಶಿಕ್ಷಣ ಪದ್ಧತಿಯ ಕುರಿತು ಅಸಮಾಧಾನ ಹೊರಹಾಕಿದ್ರು. ಪರಿವಾರ ಟೀಚರ್ನೆ ಸಬ್ನೆ ರ್ಯಾಂಕಿಂಗ್ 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 ವಹೀ ಸಮಸ್ಯೆ ಶುರು ಹೋ ಜಾತಿ ಹೈ ಜೀವನ ಕೋ ಹಮ್ ಖೋಲ್ ದೇ. ಕೌನ್ಸಿಲಿಂಗ್ ವಿಷಯದಲ್ಲಿ ಸಂಕೋಚ ಬೇಡ, ಜಿಗುಪ್ಸೆ ಅಚಾನಕ್ ಆಗಿ ಬರಲ್ಲ, ಅದಕ್ಕೆ ಪಾಲಕರೇ ಕಾರಣ. ಅಂತ ಸಂದರ್ಭದಲ್ಲಿ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿಸಬೇಕು. ಈ ವಿಷಯದಲ್ಲಿ ಯಾವುದೇ ಸಂಕೋಚ ಇರಬಾರದು. ಇದರಿಂದ ಮಕ್ಕಳ ತಲೆಯಲ್ಲಿರುವ ಕೆಟ್ಟ ವಿಚಾರ, ಜಿಗುಪ್ಸೆ ಭಾವನೆ ದೂರ ಮಾಡಬಹುದು ಅಂತ ಹೇಳಿದ್ರು. ಕೋಯ್ ಸಂಕೋಚ ನಹೀ ಕರ್ನಾ ಚಾಹಿಯೆ, ಥೋಡೆ ಸೆ ಭಿ ಸಿಂಪ್ಟಮ್ಸ್ ದಿಖ್ತೆ ಹೈ ಹಮ್ನೆ ಉಸ್ಕೋ ಕೌನ್ಸಿಲಿಂಗ್ ಕರ್ನಾ ಚಾಹಿಯೆ. ಬಚ್ಚೆ ಕೆ ಸಾಥ್ ಸಹಿ ತರೀಕೆ ಸೆ ಬಾತ್ ಕರ್ನೆ ವಾಲೆ ಎಕ್ಸ್ಪರ್ಟ್ಸ್ ಹೋತೆ ಹೈ ವೋ ಧೀರೆ ಧೀರೆ ಉಸ್ಕೆ ಭೀತರ್ ಕಿ ಜೋ ಭಿ ಬಿಮಾರಿಯಾಂ ಹೈ ಉಸ್ಕೋ ನಿಕಾಲ್ ದೇತೆ ಹೈ. ಮಕ್ಕಳಿಗೆ ಮೋದಿಯ ವಿಶೇಷ ಐಡಿಯಾ, ಮಾನಸಿಕ ಒತ್ತಡದಿಂದ ದೂರವಾಗಲು ಸಲಹೆ ನೀಡಿದ ಪ್ರಧಾನಿ. ಮನಸ್ಸಿನಲ್ಲಿ ಅನ್ನಿಸಿದ್ದನ್ನ ಕಾಗದದಲ್ಲಿ ಬರೆಯಿರಿ, ನಂತರ ಅದನ್ನ ಹರಿದು ಹಾಕಿ, ಹೀಗೆ 3-4 ಸಲ ಮಾಡಿ. ಅದರಿಂದ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ ಅಂತ ಮಕ್ಕಳಿಗೆ ಸಲಹೆ ನೀಡಿದ್ರು. ಇದೇ ವೇಳೆ ಪೋಷಕರೊಬ್ಬರು ಕೇಳಿದ ಪ್ರಶ್ನೆಗೆ ಮೋದಿ ಹಾಸ್ಯ ಚಟಾಕಿ ಹಾರಿಸಿದ್ರು. ನಮ್ಮ ಮಗು ಮೊದಲಿನಂತೆ ಓದ್ತಾ ಇಲ್ಲ, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದಾಗ ನಿಮ್ಮ ಮಗು ಪಬ್ಜಿ ಆಡ್ತಾನಾ ಅಂತ ಹಾಸ್ಯ ಮಾಡಿದ್ರು. ಉಸ್ಕೆ ಪಢಾಯಿ ಪರ್ ಫರಕ್ ಪಡ್ ರಹಾ ಹೈ, ಮೈನೆ ಉಸೆ ಬಹುತ್ ಸಮಝಾನೆ ಕಿ ಕೋಶಿಶ್ ಕಿ ಹೈ ಲೇಕಿನ್ ಮುಜೆ ಲಗ್ತಾ ಹೈ ಮೈ ಅಸಫಲ್ ಹೂಂ. ಕೃಪಯಾ ಮೇರಾ ಮಾರ್ಗದರ್ಶನ್ ಕೀಜಿಯೇ ಕಿ ಮೈ ಇಸ್ ಸ್ಥಿತಿ ಕೋ ಕೈಸೆ ಸಂಭಾಲೂ. ಧನ್ಯವಾದ. ಯೆ ಪಬ್ಜಿ ವಾಲಾ ಹೈ ಕ್ಯಾ? ಸಂವಾದದಲ್ಲಿ ಕರ್ನಾಟಕದ 30 ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ಅಲ್ಲದೆ ರಷ್ಯಾ, ನೇಪಾಳ, ನೈಜೀರಿಯಾ ಹಾಗೂ ಸಿಂಗಾಪುರ್ನಲ್ಲಿ ಓದುತ್ತಿರುವವರು ಭಾಗಿಯಾಗಿದ್ರು. ಇದರೊಂದಿಗೆ ದೇಶಾದ್ಯಂತ ವಿದ್ಯಾರ್ಥಿಗಳಿಗಾಗಿ ಸಂವಾದ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿತ್ತು. ನ್ಯೂಸ್ ಡೆಸ್ಕ್, TV5.